ಕೆಂಪು ಅಲಸಂಡೆ ಬೀಜ ಕೆಂಪು ಚಂದ ಮಾಡಿ ತಿನ್ನಬೇಕು. ನೋಡಿ ವ್ಯೂ ಎಷ್ಟು ಒಳ್ಳೆದುಂಟು. ಬೆಂಡೆಕಾಯಿದು ತೆಂಗಿನಕಾಯಿ ಹೋಳನ್ನು ಅಮ್ಮ ಈ ಥರ ಒಣಗಿಸ್ತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ. ಈಗ ಇನ್ನು ಒಣಗಿಸಿ ಎಣ್ಣೆ ತೆಗಿಲಿಕ್ಕೆ ತೆಂಗಿನೆಣ್ಣೆ ಸ್ವಲ್ಪ ಉಂಟು, ಜಾಸ್ತಿ ಇಲ್ಲ, ಇಷ್ಟೇ. ಇದೆಲ್ಲ ನೀರೆಲ್ಲ ಒಣಗಿದೆ ಇದರಲ್ಲಿ, ಅದಕ್ಕೆ ಇನ್ನು ಹಾಳಾಗೋದು ಬೇಡ ಅಂತ ಎಣ್ಣೆ ತೆಗಿಲಿಕ್ಕೆ ಹಾಕ್ತಾ ಇದ್ದಾರೆ. ಒಂದೇ ಒಂದು ಸಿಕ್ಕಿತ್ತು ನೋಡಿ, ಉಂಟು ತುಂಬ, ನನಗೆ ಇದು ಒಂದೇ ಸಿಕ್ಕಿತ್ತು. ಇದನ್ನು ಈಗ ಚಂದ ಮಾಡಿ ತೆಗೆದು ಚಂದ ಮಾಡಿ ತಿನ್ನಬೇಕು. ಇದು ಸ್ವೀಟ್ ಇರುತ್ತೆ, ಬಂತು ನೋಡಿ, ಒಳ್ಳೆಯದಾಗಿ ಬಂತು. ಇದು ಸ್ವೀಟ್ ಇರುತ್ತೆ, ತಿನ್ನಲಿಕ್ಕೂ ಒಳ್ಳೆಯದಾಗುತ್ತೆ. ಈ ಥರ ಸಿಕ್ಕಿದ್ರೆ ತುಂಬ ಸುಲಭ ಆಗ್ತದೆ, ಇದು ಬೇಗ ಒಣಗ್ತದೆ ಕೂಡ. ಇದು 2 ಪಪ್ಪಾಯದ್ದು ಗಿಡ, ಇದರಲ್ಲಿ ಹೂ ಬರುತ್ತೆ, ಕಾಯಿ ಆಗುವುದಿಲ್ಲ, ಎಂತಕ್ಕೆ ಗೊತ್ತಿಲ್ಲ. ಆದರೂ ವೆಯ್ಟ್ ಮಾಡ್ತಾ ಇದ್ದೇವೆ, ಒಂದಲ್ಲ ಒಂದು ದಿನ ಕಾಯಿ ಬಿಡುತ್ತೆ ಅಂತ ನೋಡೋಣ. ಬೊಂಜ ಬಿರೌಡು ಒಂದು ಗಟ್ಟಿ ಗಟ್ಟಿ ಆತುಂಡು. ಇದು ನಾವು ಮೊದಲು ಯೂಸ್ ಮಾಡಿದಂಥ ಮಣ್ಣು, ಇದೇ ಮಣ್ಣು ನಾವು ಪುನಃ ಯೂಸ್ ಮಾಡೋದು. ಅಂದರೆ ಇದಕ್ಕೆ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿ, ಫರ್ಟಿಲೈಸರ್ ಎಲ್ಲ ಹಾಕಿ ಇದನ್ನೇ ಪುನಃ ಯೂಸ್ ಮಾಡೋದು. ಯಾಕೆಂದರೆ ನಮಗೆ ಮಣ್ಣು ಅಷ್ಟು ಅವೈಲೇಬಲ್ ಇಲ್ಲ ಇಲ್ಲಿ, ಅದಕ್ಕೋಸ್ಕರ ಇದೇ ಮಣ್ಣನ್ನು ಪುನಃ ತುಂಬಿಸಿ ಪುನಃ ಬೀಜ ಹಾಕೋದು. ಬೂದಿ ಅಲ್ಲ, ಬೂದಿ. ಇದಕ್ಕೆ ಇನ್ನೂ ಕೂಡ ಫರ್ಟಿಲೈಸರ್ ಹಾಕಬೇಕು, ಯಾಕೆಂದರೆ ಮಣ್ಣು ತುಂಬ ಸಪ್ಪೆ ಆಗಿದೆ ಕಾಣಬೇಕು ಒಮ್ಮೆ ತರಕಾರಿ ಆಗಿ. ಇನ್ನು ಇದು ಬೂದಿ ಅಷ್ಟೇ ಈಗ ಹಾಕಿದ್ದು, ಇನ್ನು ಬೇರೆ ಫರ್ಟಿಲೈಸರ್ ಹಾಕಿ ಎಲ್ಲ ಹಾಕು, ಬೇರೆ ಫರ್ಟಿಲೈಸರ್ ಕೂಡ ಹಾಕಬೇಕಾಗುತ್ತೆ. ನಾವು ಈ ಥರ ಗ್ರೋ ಬ್ಯಾಗಲ್ಲಿ ಬೆಳೆಸೋದು ತರಕಾರಿ. ಇದೊಂದು ಒಮ್ಮೆ ತಗೊಂಡು 2-3 ವರ್ಷ ಬರುತ್ತೆ. ಇದು 2-3 ವರ್ಷಕ್ಕಿಂತ ಹಳೆಯದಾದ ಇದು ಪ್ಲಾಸ್ಟಿಕ್, ಇದು ಗ್ರೋ ಬ್ಯಾಗ್ಸ್. 1-2-3 ಏನೋ ಹಾಳಾಗಿ ಹೋಗಿದೆ ಅಷ್ಟೇ, ಉಳಿದದ್ದು ಒಳ್ಳೆದುಂಟು. ಎರಡು ವೇಸ್ಟ್ ಬಕೆಟ್ಸ್ ಉಂಟು, ಇದರಲ್ಲಿ ಕೂಡ ಹಾಕಿಡುವುದು ತರಕಾರಿ. ಇದು ಕೆಂಪು ಅಲಸಂಡೆ ಬೀಜ, ಕೆಂಪು ಕಲರ್ ಬರುತ್ತೆ ಅಲಸಂಡೆ, ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಸೊ ಇದನ್ನೇ ಹಾಕ್ತಿದ್ದಾರೆ. ಎಷ್ಟೆಷ್ಟು ಹಾಕೋದು? ಒಂದೊಂದರಲ್ಲಿ 2 ಅಲಸಂಡೆ ಬೀಜ. ಮತ್ತು ಬೆಂಡೆಕಾಯಿ ಒಂದೊಂದೆಲ್ಲ ಹಾಕೋದು. ಇಷ್ಟು
ನೋಡಿ ವ್ಯೂ ಎಷ್ಟು ಒಳ್ಳೆದುಂಟಂತ. ಬೆಂಡೆಕಾಯ್ದು ಗಿಡ ಒಣಗಲಿಲ್ಲ, ಕೆಲವು ಉಂಟು ಬೆಂಡೆಕಾಯ್ದು ಗಿಡ. ಅಂದರೆ ಹೊಸತ್ತು ಕೊಂಬೆಗಳು ಬಂದು ಬೆಂಡೆಕಾಯಿ ಅದರಲ್ಲಿ ಆಗ್ತಾ ಉಂಟು. ಬೀಜಗಳನ್ನೆಲ್ಲ ಹಾಕಿದ್ದು ಆಗಿದೆ, ಇನ್ನು ಗಿಡ ಬರಲಿಕ್ಕೆ ಕಾಯಬೇಕು ಅಷ್ಟೇ, ಯಾವಾಗ ಬರ್ತದೆ ಅಂತ. ಮಳೆನೂ ಸ್ವಲ್ಪ ಸ್ವಲ್ಪ ಉಂಟು, ಈಗ ಬರ್ಬೋದು ಗಿಡ. ಹಾಗೆ ಬಿಸಿಲು ಕೂಡ ಉಂಟು ಇಲ್ಲಿ ತುಂಬ. ಸೊ ಹೇಗಾಯಿತು ಇವತ್ತಿದ್ದು ವಿಡಿಯೋ? ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಓಕೆ, ಟಿಲ್ ದೆನ್ ಬಾಯ್, ಟೇಕ್ ಕೇರ್.